ಜನ ಮುಂದಕ್ಕೆ ಸ್ವಲ್ಪ ಆದಷ್ಟು ಕೆಲಸ ಅನ್ನೋ ಉದ್ದೇಶ ಕೊಟ್ಟಾಗ ಮಾಮೂಲಿ ಎಲ್ಲ ಇದು ಕರೆಂಟ್ ಇರ್ಬೋದು ಮತ್ತು ಚರಂಡಿ ಇರ್ಬೋದು ಡ್ರೈನ್ಸ್ ಇರ್ಬೋದು ಮತ್ತು ಕೆಲವರಿಗೆ ಸಾಲ ಸೂಲ ನೀಡುವಂಥದ್ದು ಈ ಸೌಲಭ್ಯನ ಮಾಡೋದಕ್ಕೆ ನಾವು ಇದನ್ನು ಮಾಡಿದ್ದೀವಿ. ಯಾರಿದ್ರು ಚೆಕ್ ಡ್ಯಾಮ್ ಮಾಡಿಸ್ರು, ಅಷ್ಟು ಬಿಟ್ಟರೆ ಒಂದು ನಾಲ್ಕೈದು ಮನೆಯೂ ಗೌರ್ಮೆಂಟಿಂದ ಕೊಡಿಸಿದ್ರು, ಅಷ್ಟು ಅಷ್ಟೇ. ಕೂಡ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಒಂದು ಯಾವುದೇ ಕಾರಣಕ್ಕೂ ಒಂದು ನಮ್ಮದು ಕೋರ್ಡ್ ಆಗಿಲ್ಲ. ಸುಮಾರು 2,000-3,000 ಎಕರೆಗೆ ದಾಖಲಾತಿಗಳು ಕೊಟ್ಟಿಲ್ಲ, 1,800-1,900 ಎಕರೆಗೆ ದಾಖಲಾತಿ ಕೊಟ್ಟವ್ರೆ. ಇನ್ನು ಮುಂದೆ ದಾಖಲಾತಿ ಕೊಡಬೇಕು, ಅದನ್ನು ಜನಕ್ಕೆ ಖಾತೆ ಪೋಡಿ ಮಾಡಬೇಕು, ಇಂಥವೆಲ್ಲ ಮಾಡಿದ್ರೆ ಮುಂದಕ್ಕೆ ಜನಗಳು ಅನುಕೂಲ ಆಗುತ್ತೆ ಸರ್. ಮಾತಾಡಿದ್ದೀವಿ, ಎಂ ಪಿ ಅವ್ರು ಏನು ಹೇಳ್ತಾರೆ ಅಂದರೆ ಸ್ವಲ್ಪ ದಿನ ನಮ್ಮ ಎಮ್ ಎಲ್ ಎರು ತಾಲೂಕಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎವರು ಇದ್ದರೆ ನಾನು ಖುದ್ದಾಗ ಮಾಡಿಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ ಸರ್. ಅಷ್ಟದಲ್ಲಿ ಏನಂದರೆ ಈ ಕುರಿ ಶೆಡ್ಡು, ಮೇಕೆ ಶೆಡ್ಡು, ಮತ್ತು ದನದ ಕೊಟ್ಟಿಗೆ, ಮತ್ತು ಬಚ್ಚಲು ಇದು, ಆಮೇಲೆ ಚರಂಡಿ ಹಳ್ಳ ಅದು, ಮತ್ತು ಬದು ನಿರ್ಮಾಣ ಸರ್. ಇವಾಗ ಒಂದು 50,000 ರೂಪಾಯಿ ಹಾಕವ್ರೆ, ಇದು ಎಸ್ಟಿಮೇಟ್, ಇನ್ನೂ ಬಂದಿಲ್ಲ ನಮಗೇನು ಆದೇಶ, ಇನ್ನೂ ಬಂದಿಲ್ಲ, ಕಷ್ಟ ಅಪ್ರೂವಲ್ ಆಗಿ ಬರ್ಬೇಕು ಸರ್. ಇದು ಸರ್ ನಾವು ಒಂದು 6 ತಿಂಗಳಾಗಿದೆ, ಮುಂದಿನ ಇದರಲ್ಲಿ ನಾವು ಸ್ಲ್ಯಾಬ್ ಹಾಕೋದವ್ರೆ, ಕ್ಲೀನ್ ಮಾಡೋದಾಗಲಿ, ಚರಂಡಿ ಕ್ಲೀನ್ ಮಾಡೋದಾಗಲಿ, ಮುಂದಿನ ಇದರಲ್ಲಿ ನಾವು ಮಾಡ್ತೀವಿ ಸರ್. ಸರ್ ನಾವು ಕೇಳಬೇಕು, ನಾವು ಎಮ್ ಎಲ್ ಎವರು ಇಲ್ಲ ಎಮ್ ಪಿ ಅವ್ರನ್ನ ಕೇಳಿ ಅವ್ರ ಕಡೆ ಸರ್ಕಾರದಿಂದ ತಂದು ಮಾಡ್ಬೇಕು ಸರ್. ಕಳ್ಸಿದ್ದೀವಿ ಸರ್, ಒಂದು 4 ಮನೆ ಊರಲ್ಲಿ ಇನ್ನೂ ಅಪ್ರೂವಲ್ ಆಗಿ ಬಂದಿಲ್ಲ ಸರ್. ಮುಂದಕ್ಕೆ ಮಾಡೋದು ಇನ್ನೂ ಮಾಡಬೇಕು ಸ್ಕೀಮು, ಮತ್ತೆ ಬರ್ಬೇಕು ಸರ್. ಲೋನ್ ಮನೆಗಳಾಗಬೇಕು, ಮತ್ತೆ ಖಾತೆ ಕಿರಿದೆ ಜಮೀನ್ದು ಆಗಬೇಕು, ಒಂದು ಇಸ್ಕೋಲ್ಗೆ ಸ್ವಲ್ಪ ಒಂದು ಕಾಂಪೌಂಡು, ಒಂದು ಇಸ್ಕೋಲ್ ಮನೆ ಆಗಬೇಕು, ಒಂದು ಯಾವುದು ಇದು ಅದು ಇದು ಭವನ ಐತಲ್ಲ ಸರ್, ಅದು ಸಮುದಾನ ಭವನ, ಅದು ಸ್ವಲ್ಪ ಉದುರ್ತೈತೆ ಇಲ್ಲಿಗೆ ಸರ್. ಹಾಂ, ಮರ್ತೋಗ್ಬಿಟ್ಟು ಮಶಾಣ ನಾವು ಇದು ಮಾಡಿದ್ದೀವಿ, ಅದನ್ನು ಚೆಕ್ ಬಂದ್ ಮಾಡಿಕೊಡ್ಬೇಕು ಸರ್ವೇರ್ ಬಂದು, ಆವಾಗ ಅವರು ನಮಗೆ ಮಶಾಣ ಅಂತೇಳಿ ಪಾಣಿ ಕೊಟ್ಟರೆ ಅದನ್ನು ಏನು ಬೇಕೋ ನಾವು ಅಲ್ಲಿ ಮಾಡೋದಕ್ಕೆ ಮುಂದಿನ ಅವಕಾಶ ಇದೆ. ಪಿ ಡಿ ಒ ಹತ್ರ ಹೋಗಿದ್ದೀವಿ, ಅಲ್ಲ ಹತ್ರ ಕಾಂಪೌಂಡ್ ಬೇಕಾಯ್ತು ಸರ್. ಇಲ್ಲಿವರೆಗೂ 2 ವರ್ಷದವರೆಗೆ 2 ಇಂಥದ್ದೆಲ್ಲ ಆಗಿಬಿಟ್ಟಿದೆ, 2 ಅಂತೇಳಿ ಆಗಿಬಿಟ್ಟಿದೆ. ಈ ಮಧ್ಯಮ ಕೆಲವರು 40 ವರ್ಷದವರೆಗೂ ಕೆಲವು ಆಗಿದೆ. ಎಷ್ಟು ಪರ್ಸೆಂಟ್ ಆಗಿದೆ? 100ಕ್ಕೆ 50% ಆಗಿದೆ. ವೆಂಕಟಸ್ವಾಮಿ, ಯಶೋದಮ್ಮ ಅಂತ. ಥ್ಯಾಂಕ್ ಯು, ಥ್ಯಾಂಕ್ ಸರ್. ಗ್ರಾಮ ಪಂಚಾಯತಿ ಸ್ವಲ್ಪ ಇದು ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕು, ಊರಿಗೆ ಅನುಕೂಲ ಮಾಡೋಣ ಅಂತ ನಾವು ಇದ್ದೀವಿ ಸರ್.